ಫೈನಲಿ ಬೋಟಿಂಗಿಗೆ ಬಂದಿದ್ದೀವಿ, ನೀವು ಇಲ್ಲಿ ನೋಡ್ಬೋದು. ಊಟಿಲಿ ಸಖತ್ ಮಳೆ ಬರ್ತಾ ಇದೆ. ನಾನು ಆ್ಯಕ್ಚುಲಿ ಬರೀ ಕಡಿಮೆ ಟೆಂಪ್ರೇಚರ್ ಇರೋದಂದಲ್ಲ, ಮಳೆನೂ ಬರುತ್ತೆ ಇಲ್ಲಿ. ಸೈಕ್ ವೆದರ್ ಹೇಗೈತೆ ನೋಡಿ. ಆ ಮೋಡಗಳೆಲ್ಲ ಧರೆಗೆ ಅಪ್ಪಳಿಸ್ತಾ ಇರ್ತಾವಲ್ಲ, ಆ ಟೈಪ್ ಏನೋ ವೆದರ್ ಇದೆ. ಇದು ನಮ್ಮ ಗ್ಯಾಂಗು, ನಾವು ಈ ಬೋಟಿಂಗ್ ಹೋಗ್ತಾ ಇದ್ದೀವಿ 6 ಮೆಂಬರ್ಸ್. ವಿಡಿಯೋ ಮಾಡ್ರಿ ನೀವು. ನದಿಯೇ ನದಿಯೇ ನಿನಗಾಗಿ ನಾ ಕಾಯುವೆ, ದಿನವೂ ನೀ ಬರುವ ಆ ದಾರಿಯ ಕಾಣುವೆ. ನದಿಯೇ ನದಿಯೇ ನಿನಗಾಗಿ ನಾ ಕಾಯುವೆ, ದಿನವೂ ನೀ ಬರುವ ಆ ದಾರಿಯ ಕಾಣುವೆ. ಸಪ್ತ ಸಾಗರ ನಾಚೆಯಲ್ಲೋ ಮನಸ್ಸು ಪೂರ ನೀನೆ, ನಗುವ ಸಾರ ನೀನೆ, ಇರುವ